गल विज्ञान गल कंप्यूटर तले गल ईजले गल ईजले मात्र गु बदलू ಪುರುಸತ್ತಿದ್ದಪ್ಪ ಮಕ್ಕಳ ಆಟಿಗೆ ಮಾಡಿಕೊಂಡು ಹೇಳಿ ಗುಣ ಇಲ್ಲ ಇವಾಗ ಒಂದು ರಜೆಯಲ್ಲಿ ಒಂದು ಈ ಬೋಟಲ್ಲಿ ತಿರುಗಿ ಕೋಳಿ ಇನ್ನೀಗ ಮಳೆಕಾಲ ಹೋದ ಕೂಡಲೇ ಬೋಟಿನ ಪೀಸೆ ಹೇಳಿದರೆ ಆನಿಲ್ಲದಪ್ಪ ಬಂದು ಇದರಲ್ಲಿ ಕೂದು ಕಾರ್ ಬಾರಿಸುರು ಐದೋಳಿ ಹೇಳಿದರೆ ಇದು ಮಾಡಲಾಗಲಿ ಅಲ್ಲ ನಾವು ದೊಡ್ಡವಿಲ್ಲದವು ಮಕ್ಕಳೇ ಬಂದು ಕಾರ್ಬಾರ ಮಾಡಿಕಿದ್ರೆ ಏನಾದ್ರು ಕಿತಾಬತಿ ಆಗಿ ಹೋದರೆ ಇದೆಲ್ಲ ಗೊಂತದಪ್ಪ ಸಾಧಾರಣ ಈಗ ಟ್ಯೂಬ್ ಕಟ್ಟತೆ ಬಿಡಲಿಲ್ಲ ಅಂಬಗ ಇದರಲ್ಲಿ ಒಂದು ಕತೆ ಇದೆ ವಿಷಯ ಅಂತ ಗೊತ್ತಿದ್ದ ಒಬ್ಬ ಮನುಷ್ಯ ಕಲ್ತರೆ ಎಲ್ಲ ಕಲಿಯಲ್ಲ ಕಲ್ತು ಮುಗಿಯೋದೊಳಿ ಇಲ್ಲ ಅಂಬಗ ಎಲ್ಲ ವಿಷಯ ಕಲ್ತು ಗೊತ್ತಿದ್ದವರ ಪಂಡಿತ ಅಂಗಾಳಿ ಹೇಳೋದು ಪಂಡಿತರು ಹೇಳಿದರೆ ಎಲ್ಲ ಕತೆ ಗೊತ್ತಿದೆ ನಾಲ್ಕು ವೇದವು 18 ಪುರಾಣ ಶಾಸ್ತ್ರಗಳನ್ನು ಪಾಟಲಿ ಬಂದಪ್ಪ ಪಂಡಿತ ಅಂದ್ರೆ ಹೆಸರು ಎಲ್ಲದರ ಬಗ್ಗೆ ಗೊಂತಿ ಕಾವುಕೆ ಈಗಿನ ಕಾಲದಲ್ಲಿ ಎಲ್ಲದರ ಬಗ್ಗೆ ಕಲಿಯೋದ್ರೆ ರಜರಜ ಮಾಹಿತಿ ಕಲ್ತೊಂಬೋದು ಒಳ್ಳೆಯದು ಎಲ್ಲ ವಿಷಯದಲ್ಲಿ ಗುಣ ಕೊಡುಗೊಳ್ಳಿ ಎಲ್ಲ ತೋರಿಸು ಹಾಗೆ ಒಂದು ಸತಿ ಎಂತಾತು ಹೇಳಿದೆ ಒಂದು ಪಂಡಿತ ಎಲ್ಲ ಗೊಂತಿದ್ದು ಒಂದು ಸತಿ ಎಲ್ಲಿಗೋ ಹೋಯಕರ ಮೊದಲಿಂಗೆಲ್ಲ ಮಾರ್ಗಲ್ಪಲ್ಲೆಲ್ಲ ಸಂಕ ಆಯ್ದಿಲ್ಲ ಎಲ್ಲ ಕಡೆಯಲ್ಲಿ ಕೆಲವು ಕಡೆಯಲ್ಲಿ ಹೊಳೆ ಎಲ್ಲ ದಾಟೋದು ದೋಣಿ ಮೂಲಕ ದೋಣಿಯೇ ದಾಂಡೆ ಕಷ್ಟ ಹಾಗೆ ಒಂದು ಸರ್ತಿ ಒಂದು ಹೊಳೆ ದಾಂಟೆ ಒಂದು ದೊಡ್ಡ ಪಂಡಿತ ಹೊಳೆ ದಾಂಟುವಾಗ ಆ ದೋಣಿ ದೊಡ್ಡದು 10-20-30 ಜನ ಎಲ್ಲ ಕೂಪ ದೋಣಿ ಕೂದಪ್ಪಾಗ ಪಂಡಿತಂಗೆ ಈ ಅರ್ಧ ತುಂಬಿದ ಕೊಡ ತುಳುಕುವುದಿಲ್ಲ ಅಲ್ಲಿ ನೀರು ತುಂಬ ಇದ್ದರೆ ಅದು ತುಳುಕಲ್ತಿಲ್ಲ ಹಿಂಗೆ ಅರೆ ಬರೆ ಕಲ್ತ ಶಾಸ್ತ್ರ ಕಲ್ತು ದೊಡ್ಡ ಪಂಡಿತಾಳಿ ಹೆಗ್ಗಳಿಕೆ ಒಂದು ಬೈದ ಅವಂಗೆ ತಾರಿ ಪುರುಕು ಪಂಡಿತಪ್ಪ ದೊಡ್ಡ ಜನರಂಗೆ ಪೋರ್ಸುಕೊಚ್ಚಿದ ಈ ದೋಣಿ ಹೋಪಾಗ ಹುಟ್ಟಾಗುತ್ತಾ ಅಂಬಿಗಾಳಿ ಹೆಸರು ಅಂಬಿಗನ ಹತ್ತಿರ ಹೇಳಿದ ನೀನು ನಿನಗೆ ಲೆಕ್ಕ ಗೊತ್ತುಂಟ ಲೆಕ್ಕ ನಾನು ಕಾಲಿಲಿಲ್ಲ ಹಾಂ ನಿನಗೆ ಶಾಸ್ತ್ರ ಗೊತ್ತುಂಟ ಈ ಹುಟ್ಟಾಕುತ್ತಾ ದೋಣಿ ಅಂಬಿಗಂಗೆ ಶಾಸ್ತ್ರ ಲೆಕ್ಕ ಎಲ್ಲಿಗೊಂತು ಅದುಗಲಿಲ್ಲ ನೀನು ಹುಟ್ಟಿದ್ದು ಭೂಮಿಗೆ ಭಾರ ನೀನು ವೇಸ್ಟ್ ನಿನಗೆ ಲೆಕ್ಕವೂ ಗೊತ್ತಿಲ್ಲ ಜ್ಯೋತಿಷ್ ಶಾಸ್ತ್ರ ಆದರೂ ಗೊತ್ತುಂಟ ಅದು ಗೊತ್ತಿಲ್ಲ ಏನೂ ಗೊತ್ತಿಲ್ಲಪ್ಪ ಭಾರಿ ದೊಡ್ಡದರಂಗೆ ಎನಗೆಲ್ಲ ಗೊಂತಿಪ್ಪದು ಭಾರಿ ಗೊಂತಿದ್ದಲ್ಲಿ ಅದು ನಾನು ಮಳೆಯಲ್ಲಿ ಒಂದು ಗಾದೆ ಇದ್ದು ಪಡ್ಚಿಟ್ಟು ಪಡ್ಚಿಟ್ಟು ಪಂಡಿತ ನಾಯಿ ಹೇಳಿದ ಪಂಡಿತ ನಾಯಿಯಲ್ಲಿ ಅಲ್ಲ ಕಲ್ತು ಕಲ್ತು ಪಡ್ಚಿಟ್ಟು ಪಡ್ಚಿಟ್ಟು ಕಲ್ತು ಕಲ್ತು ಪಂಡಿತ ಆ ದಾಳಿ ಅದು ಮಳೆಯಲ್ಲಿ ಹೇಳೋದು ಹೆಂಗೆ ಹೇಳಿದ್ರೆ ಪಡ್ಚಿಟ್ಟು ಪಡ್ಚಿಟ್ಟು ಪಂಡಿತ ನಾಯಿ ಹೆಂಗೆ ದೊಡ್ಡ ನಾಯಿ ಅಪ್ಪದು ದೊಡ್ಡ ಕಲ್ತಾರೆ ಹೇಳಿ ಕೆಲವು ಸರ್ತಿ ಹಾಂಗೂ ಅಪ್ಪ ಕ್ರಮ ಇದ್ದು ತುಂಬ ಕಲ್ತು ತುಂಬ ಶ್ರೀಮಂತ ಆದಾಗ ಬಾಕಿದ್ದವರ ಹಸು ಗೊಂತಿರ್ತಿಲ್ಲ ಹಾಂಗಪ್ಪ ಕ್ರಮ ಇದ್ದು ಇಲ್ಲ ಹೇಳಿ ಅಲ್ಲಪ್ಪ ಹಾಂಗೆ ಈ ಅಂಬಿಗನ ಹತ್ತಿರ ಫೋರ್ಸಿಗೆ ಪಂಡಿತ ಅಂತ ಅದು ಗೊಂತಿದ್ದು ಇದು ಒಂದು ಲಂಡು ಗೊಂತಿದ್ದು ಪುಸ್ತಕ ಗೊಂತಿದ್ದೊಳಿ ಇದ್ದಾರೆ ಬೇರೆ ಶಾಸ್ತ್ರ ಎಲ್ಲ ಅದಕ್ಕೆಂತ ಗೊಂತು ಅದಕ್ಕೆ ಗೊಂತಿಕ್ಕು ಎಷ್ಟು ನೀರಿದ್ದರೆ ದೋಣಿ ಆಚೆ ಹೊಡಂಗೆ ಬಿಡ್ಲಕ್ಕು ಒಯ್ಲಿದ್ದರೆ ಎಸ್ಲಾಗಿಗೆ ಹುಟ್ಟು ಹಾಕಿಕ್ಕು ಒಯ್ಲಿದ್ದರೆ ದೋಣಿ ಬಿಡಲೆ ಎಡಿಗ ದೋಣಿ ಬಿಟ್ಟರೆ ದೋಣಿ ಎಷ್ಟು ಜನ ಹಾಕಿ ಕಂಟ್ರೋಲ್ ಮಾಡಲೇ ಎಡಿಗು ಒಯ್ಲಿಂಗೆ ಸಿಕ್ಕಿದ ದೋಣಿಯ ಹಿಂಗೆ ಓರೆಪ್ಪಗೆ ಎಂತ ಮಾಡಿಕ್ಕು ಒಯ್ಲಿಂಗೆ ಹೋಗಿ ತೋಳಿದ್ದರೆ ತಳಿಯದೆ ಕೂರೆ ಕಷ್ಟ ಹಿಂಗೆ ಹೊಳೆಲಿ ದೋಣಿ ಒಯ್ಲಿಂಗೆ ಹೋಗಿ ತೋಳಿ ಆದರೆ ಶಿವೇಶ್ವರ ರಾಮನಾಮಲ್ಲಿ ಹಂದದ್ದೆ ಕೂರೆಕ್ಕೆ ಹಿಂಗೆ ಹಂದದ್ದೆ ಕೂದರೆ ಹಿಂಗೆ ಹಿಂಗೆ ಆಗಲು ಒಂದು ದಿಕ್ಕ ಹಂಗೆ ಕರೆ ಹಿಂಗೆ ಒಂದಿಕ್ಕಿ ಅದು ಅಲ್ಲಿ ಯಾರೊಂದು ದಡ ಸೇರಲೇ ಇಡಿಗು ನಾವೇ ಪ್ರಾಣಾಪಾಯ ಇಲ್ಲದೆ ದಡ ಸೇರಲೇ ಇಡಿಗು ಎಂತಾದ್ರೂ ಗಡಿಬಿಡಿ ಆತುಳಿ ಆದರೆ ಗಡಿಬಿಡಿ ಮಾಡಿ ನಾವು ಇದು ಮಾಡಿದರೆ ಅನಾಹುತ ಬಕ್ಕು ಅದಕ್ಕೆ ಗೌರ್ಮೆಂಟ್ ಬಸ್ಲೆಲ್ಲ ಬರ್ಕೊಂಡು ಇದ್ದು ಅವಸರವೇ ಅಪಘಾತಕ್ಕೆ ಕಾರಣ ಅಲ್ಲಿ ಕೆಲವು ಬಸ್ಲಿ ಹಿಂದೆ ಬರ್ಕೊಂಡಿದ್ದು ಅತಿ ಬೇಗ ತಿಥಿ ಬೇಗ ಅಲ್ಲಿ ಅತೀ ವೇಗಲ್ಲಿ ಹೋದರೆ ಆಕ್ಸಿಡೆಂಟ್ ಆದಂತೆ ತಿಥಿ ಬೇಗ ಆಗುತ್ತೋಳಿ
ಹಾಗೆಲ್ಲ ನಾನೊಂದಿಗೆ ಬರ್ಕೊಂಡಿರ್ತಪ್ಪ. ಅದೆಂತೆ ಹೋಗಲಿ, ಈ ಅಂಬಿಗ ಹುಟ್ಟೇಳಿರ 20 ಜನ ಪುರುಷ ದೋಣಿಲಿ ಆಚೋಡಂಗ ಹೋದರೆ ಎಂಟಾಣೆ ಜಾಸ್ತಿ ಸಿಕ್ಕುತ್ತೋ ಹೇಳಿ 30 ಜನರ ಹಾಕಿತತ್ತೆ ದೋಣಿಲಿ. ಅಂದು ಮಳೆ ಬಂದು ನೀರು ಇದೆ ಭಯಂಕರ ಇದ್ದುದು ಹೊಳೆಲಿ. ಅಂಬಿಗ ಮಾತಾಡೋಣ ಮಾತಾಡಿಕೊಂಡು ಹುಟ್ಟು ಹಾಕ್ಯಪ್ಪ, ನೀರು ಸಡನ್ನು ಹೆಚ್ಚಾತು. ಸಣ್ಣಕ್ಕೆ ಸುಳಿಯಿದ್ದು ಅಲ್ಲಿ ಒಯ್ಲುದೇ ಇದ್ದು ಜೋರು ದೋಣಿ ಹತ್ತಿತ್ತೆ ಹೋಪಲೇ ಸುರಾತು. ಅಷ್ಟಪ್ಪ ಅಂಬಿಗ ಕೇಳಿನ, ಹೇಗೆ ಪಂಡಿತರೇ ನಿಮಗೆ ಈಜು ಗೊತ್ತುಂಟ? ಈಜು ಗೊತ್ತಿಲ್ಲ, ಹಾಗಾದರೆ ನೀನು ಹುಟ್ಟಿದ್ದು ಭೂಮಿಗೆ ಭಾರ. ಈಜು ಗೊತ್ತಿಲ್ಲದೆ ದೋಣಿಯಲ್ಲಿ ಕೂತಿದ್ರೆ ಮತ್ತೆ ನಿಮಗೆ ಪಂಡಿತ ಆಗುವುದೇಗೆ? ನಿಮಗೆ ಈಜು ಗೊತ್ತಿಲ್ಲದ್ರೆ ನೀವು ಹುಟ್ಟಿದ್ದು ಭೂಮಿಗೆ ಭಾರ. ಈಗ ದೋಣಿ ನಾನು ಹೇಳಿದಾಗ ಕೇಳುವುದಿಲ್ಲ, ಇದು ಒಯ್ಲಿಗೆ ಸಿಕ್ಕಿ ತಾರಾ ಮಾರ ತಿರುಗಿ ಹೋಗ್ತಾ ಉಂಟು. ಎಲ್ಲರೂ ಸಾಧ್ಯ ಇದ್ದವರು ಈಜು ಗೊತ್ತಿದ್ದವರು ಹಾರಿ ದಡ ಸೇರಿಕೊಳ್ಳಿ, ನನಗೆಂತ ಮಾಡಲಿಕ್ಕೆ ಆಗುವುದಿಲ್ಲ. ಇಲ್ಲಾಂತ ಇದ್ರೆ ಧೈರ್ಯ ಇದ್ದವರು ಸುಮ್ಮನೆ ಕೂತುಕೊಳ್ಳಿ, ಏನೂ ಆಗಲಿಕ್ಕಿಲ್ಲ ಅಲ್ಲಿ. ಅಂಬಿಗ ಹುಟ್ಟು ಹಾಕೋದು ಒಯ್ಲಿದ್ದು ಒಳಗ ಒಂದು 2-3 ಅರೆ ಬುರ್ಕಂಗ ಅರ್ಧಂ ಬರೆದುಕೊಂತ ದಬಕ್ಕನೆ ಹಾರಿಕಿದ್ದವು. ಹಾರಿಕೆ ಈಜಿಕೆ ಅವೆಂಗೋ ದಡ ಸೇರಿದವು. ಇವು ಹಾರೋಗ ದೋಣಿ ಓರೆ ಕೋರೆ ಆತು. ಈ ಪಂಡಿತಂಗೆ ನೀರಿಂಗೆ ಇಳಿದೇ ಗೊಂತಿಲ್ಲ, ತಂಪು ನೀರಿಳಿ ಮಿಂದು ಗೊಂತಿತ್ತಿದ್ದು. ಕೆರೆಗೂ ಇಳಿದು ಗೊಂತಿಲ್ಲ, ಹೊಳೆಗೂ ಇಳಿದು ಗೊಂತಿಲ್ಲ. ದೋಣಿ ಮಗಚಿದ್ದು ಮಾಡ್ತಿದ್ದಲ್ಲ ಅಂಬಿಗನೂ ಹಾರಿ ಮೇಲಂಗೆ ಅವ ಹೊಳೆಯಲ್ಲಿ ಹತ್ತಲಾಗಿ ಒಯ್ಲಿಲ್ಲ ತಡಂಗು ಮೇಲೆ ಹತ್ತೊಣ್ಣ. ಪಂಡಿತಂಗೆ ಈಜು ಗೊಂತಿದ್ದವು, ಪಂಡಿತಂಗೆ ಈಜು ಗೊಂತಿಲ್ಲ. ಅವ ದೋಣಿ ಕಾಣ್ತಾಗ ದೋಣಿ ಒಟ್ಟಿಗೆ ಅಡಿರಿ ಸಿಕ್ಕಿಲ್ಲ. ಬೆಳ್ಳಕ್ಕತ್ತೆ ಹೋದ, ಹೇಳಿದ್ರೆ ಸುಳಿಂಗ ಸುಮಾರು ಸತ್ತಿ ನಿಮಗೆ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ, ಭೂಮಿಗೆ ನೀನು ಹುಟ್ಟಿದ್ದು ಭೂಮಿಗೆ ಬಾರಾಗಿ ಹೇಳಿದರುದೇ. ಭೂಮಿಗೆ ಬಾರ ಎಂತ ಮಾಡದೆ ತಿಂದು ಬೇಡಂಗಟ್ಟೆ ಮಾಡಿದರೆ ಭೂಮಿಗೆ ಬಾರ. ಯಾವುದಾದ್ರು ಒಂದು ವಿದ್ಯೆಗಂತಾದರೂ ಭೂಮಿಗೆ ಬಾರ ಅಂತ ಆಗುತ್ತಿಲ್ಲ. ಇನ್ನೊಬ್ಬಂಗೆ ಹಾಳು ಮಾಡಲೆ ಬಗವಳದು, ಇನ್ನೊಬ್ಬರ ಚೇಷ್ಟೆ ಮಾಡಲು ಸಸಾರ ಮಾಡಲು ಆಗ. ಹಾಗೆ ಹುಟ್ಟಾಕಿದ ಅಂಬಿಗೆ ಈಜುಗೊಂತಿದ್ದು ಆ ಸಮಯದಲ್ಲಿ ಅದಕ್ಕೆ ಅದರ ವಿದ್ಯೆ ಗುಣ ಕೊಟ್ಟತ್ತು. ದೊಡ್ಡ ಪಂಡಿತ ಶಾಸ್ತ್ರ ಕಲ್ತಿನ, ಶಾಸ್ತ್ರ ಕಲ್ತರೆ ದೋಣಿಲಿಗೂ ತಪ್ಪ ಈಜೇ ಗೊಂತಿರಬೇಕು. ಹೇಗೆ ನೀನು ಎಂಥ ಗೊಂತಿಲ್ಲದರೆ ಹುಟ್ಟಿದ್ದು ಭೂಮಿಗೆ ಬಾರಲಿ ಸಸಾರ ಮಾಡಿ ಈಜು ಬಾರದ ಪಂಡಿತ. ಪಂಡಿತ ಈಜು ಬತ್ತಿಲ್ಲ, ಮತ್ತೆಂತಾರೆ ಪಂಡಿತ? ಹಾಗೆ ಪಡಿಸಿಟ್ಟು ಪಡಿಸಿಟ್ಟು ಪಂಡಿತ ನಾಯಿ. ಹೇಗೆ ಪಡಿಸಿಟ್ಟು ಪಡಿಸಿಟ್ಟು ಪಂಡಿತ ನಾಯಿ. ಕಾಲ ಆಗದ ಹರೇ ರಾಮ.